ಪವರ್ ಟಿವಿಗೆ ಒಂದು ಎಕ್ಸ್ಕ್ಲೂಸಿವ್ ವಿಡಿಯೋ ಸಿಕ್ಕಿದೆ. ಹಾಗಾದ್ರೆ ಯಾವುದದು ಎಕ್ಸ್ಕ್ಲೂಸಿವ್ ವಿಡಿಯೋ? ನಟ ದರ್ಶನ್ ಅವರ ತೋಟಕ್ಕೆ ಆರೋಪಿ ಅರುಣ್ ಕುಮಾರಿ ಹೋಗಿರುವಂತ ಎಕ್ಸ್ಕ್ಲೂಸಿವ್ ವಿಡಿಯೋ ನಿಮ್ಮ ಪವರ್ ಟಿವಿಗೆ ಲಭ್ಯ ಆಗಿದೆ. ಪವರ್ ಟಿವಿಗೆ ಸಿಕ್ಕಿದೆ ತೋಟದ ಮನೆ ಭೇಟಿಯ ಎಕ್ಸ್ಕ್ಲೂಸಿವ್ ವಿಡಿಯೋ. प्रकरण के संबंध विवरण पड़ी करेसक नट दर्शन अरुण कुमारी मैसूर टी नरसीपुर रस्त तोटद मने के कर्सक नट दर्शन फार्म हाउस अरुण कुमारी विवरण पड़ी नट दर्शन अली अरुण कुमारी बगे अनुमान बंद मोबाइल पड़ी अरुण कुमारी मोबाइल उमापति जो चैट बहिरंग आगे अरुण कुमारी जो उमापति संपर्क माहिती दर्शन लभ्य आगे पवर टीवी के एक्सक्लूसिव वीडियो विचार बहुत क्लारीटी पड़कोलोके नट दर्शन अरुण कुमारी तम तोटद मने के कर्सक अली अरुण कुमारी मेले अनुमान बंद मोबाइल तक मोबाइल उमापति जो चैट विचार दर्शन गमन के बरते एक्सक्लूसिव वीडियो निम्म पवर टीवी के लभ्य आगे दृश्य नोड़ता दर्शन रवर फार्म हाउस तोटद मने सो इल्लिगे अरुण कुमारी कर्सकोल्तारे कर्सकोंडु प्रकरण बगे अंदरे विचार बगे क्लारिफिकेशन पड़कोल्तारे डाउट बंदु मोबाइल तगोंडु नोड़िदाग वाट्सएप नल्ली उमापति जो चैट माडिरुवंत चैट हिस्ट्रीगळु दर्शन गमन के बरते साकष्टु गोंदल याकेंद्रे अरुण कुमारी उमापति जो मतनाडिदारे अंड दर्शन फ्रेंड हर्ष जो मतनाडिदारे राकेश प्रस्तापिसिदारे सो विचार बग्गे क्लारिफिकेशन पड़कोळ्ळोदक्के विवरण पड़कोळ्ळोदक्के दर्शन अरुण कुमारी तम्म तोटद मनेगे कर्सिकोंडिर्तारे सो अल्ली विचारणेयन्न नडेसुवाग अथवा विवरणेयन्न पड़कोळ्ळुवाग दर्शन एलो कड़े अरुण कुमारी मेले डाउट शुरू आगते अनुमान शुरू आगते तदनंतर मोबाइल पड़को मोबाइल चेक उमापति जो इवर संपर्क निरंतर संपर्क दर्शन गमन के बरते यहा विचार बहुत चैट अवंत विचार कूड़ा दर्शन गमन के बरते पवर टीवी मत्तोंदु स्फोटक वीडियो लभ्य आगिदे यावुददु वीडियो निम्म पवर टीवी मत्तोंदु स्फोटक वीडियो लभ्य आगिदे हर्ष मालिकत्वद पब गे अरुण कुमारी भेटी माडिरुवंत स्फोटक वीडियो निम्म पवर टीवी लभ्य आगिदे मैसूरु होरवलयदल्लिदे सोशियल पब ई पब गे अरुण कुमारी विजिट माडिदंत वीडियो लभ्य आगिदे इब्बरु युवकरोंदिगे अरुण कुमारी भेटियन्न हर्ष मेलंटा भेटी आगमिसिदरु अरुण कुमारी मत्ते आ इब्बरु युवकरु स्फोटक वीडियो निम्म पवर टीवी गे लभ्य आगिदे हर्ष मालिकत्वद सोशियल अन्नुवंत पब एनिदे मैसूरिन होरवलयदल्ली पब गे अरुण कुमारी अवरु इब्बरु युवकरोंदिगे भेटियन्न कोड्तारे दृश्यदल्ली नोड्ता इद्दीरि निम्म पवर टीवी गे मत्तोंदु स्फोटक वीडियो लभ्य आगिदे इदु हर्ष मालिकत्वद दर्शन रवर स्नेहित हर्ष मेलंथावर मालिकत्वद ओंदु पब आगिरुत्ते इल्लिगे अरुण कुमारी इब्बरु युवकरोट्टिगे भेटियन्न नीडुत्तारे एरडु एक्सक्लूसिव वीडियो पवर टीवी निम्म मुंदे इट्टिदे प्रकरण के संबंध पट्टंते दर्शन रवरु अरुण कुमारी फार्म हाउस के कर्कोंडु बंदु ई मीन कर्सकोंडु अल्ली ओंदु विचारणेयन्न नडेसिदंत विचार मत्तोंदु दर्शन रवर स्नेहितरादंत हर्ष मेलंत अवर सोशियल्स अन्नुवंत पब गे अरुण कुमारी अवरु इब्बरु युवकरोंदिगे भेटियन्न नीडिदंत विजुअल्स you
ಎಸ್ ಈ ಪ್ರಕರಣದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಡೀಟೇಲ್ ಆದಂತ ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಕರೆಸ್ಪಾಂಡೆಂಟ್ ಸುರೇಶ್ ಮೈಸೂರಿನಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಸುರೇಶ್ ಈಗ ದರ್ಶನ್ ರವರ ಒಂದು ಈ ದರ್ಶನ್ ಅವರ ಮೇಲಿನ ವಂಚನೆ ಪ್ರಕರಣ ಏನಿದೆಯಲ್ಲ ಇದು ದಿನದಿಂದ ದಿನಕ್ಕೆ ಅಂದ್ರೆ ಒಂದು ಬೇರೆ ಬೇರೆ ರೀತಿಯಾದಂತ ಟ್ವಿಸ್ಟ್ ಗಳನ್ನ ಪಡ್ಕೊಳ್ತಾ ಇದೆ ಎಲ್ಲಿಂದ ಎಲ್ಲಿಗೆ ಹೋದ್ರು ಕೂಡ ಉಮಾಪತಿ ಅವರ ಹತ್ರನೇ ಬರ್ತಾ ಇದೆ ಉಮಾಪತಿ ಅವರ ಮೇಲೇನೇ ಒಂದಷ್ಟು ಅನುಮಾನಗಳು ಪ್ರಶ್ನೆಗಳು ಎಲ್ಲ ಅವರ ಸುತ್ತನೇ ಸುತ್ತತಾ ಇದೆ ಸೋ ದರ್ಶನ್ ರವರು ಅರುಣ್ ಕುಮಾರ್ ಅನ್ನ ಕೂಡ ಅವರ ಫಾರ್ಮ್ ಹೌಸ್ ಗೆ ಕರೆಸ್ಕೊಂಡಿದ್ರು ಒಂದಷ್ಟು ವಿಚಾರಣೆಯನ್ನ ಅಥವಾ ವಿವರಣೆಯನ್ನ ಪಡೆದುಕೊಳ್ಳೋದಕ್ಕೆ ಸದ್ಯ ಏನೆಲ್ಲಾ ಹೆಚ್ಚಿನ ಡೀಟೇಲ್ಸ್ ಇದೆ ಒಂದಷ್ಟು ಗೊಂದಲಗಳನ್ನು ಸೃಷ್ಟಿ ಮಾಡಿದೆ ಈ ವಿಚಾರ ನಿಜಕ್ಕೂ ಸಿಂಧೂರ್ ಏನಂದ್ರೆ ನಿರ್ಮಾಪಕ ಉಮಾಪತಿ ಅವರಿಗೆ ಈ ಆಕೆ ಅಂದ್ರೆ ಬ್ಯಾಂಕ್ ಮ್ಯಾನೇಜರ್ ಅಂತ ಹೇಳಿ ಪರಿಚಯ ಮಾಡ್ಕೊಂಡಿದ್ದಂತ ಅರುಣ್ ಕುಮಾರಿ ಏಪ್ರಿಲ್ 4 ರಂದು ಪರಿಚಯ ಆಗ್ತಾರೆ ಅದಾದ ಬಳಿಕ ದರ್ಶನ್ ರವರಿಗೆ ನಿರ್ಮಾಪಕ ಉಮಾಪತಿ ಅವರು ಕರೆ ಮಾಡಿದ್ದು ಜೂನ್ 6 ರಂದು ಅಂದ್ರೆ 2 ತಿಂಗಳ ಕಾಲ ಇಲ್ಲಿ ಗ್ಯಾಪ್ ಇರುತ್ತೆ ಸುಮಾರು 2 ತಿಂಗಳ ಕಾಲ ಆ ಇಬ್ಬರು ಅರುಣ್ ಕುಮಾರಿ ಮತ್ತೆ ನಿರ್ಮಾಪಕರಾಗಿರತಕ್ಕಂತ ಉಮಾಪತಿ ಅವರ ಸಂಪರ್ಕ ಇರುತ್ತೆ ಆ ಸಂದರ್ಭದಲ್ಲಿ ದರ್ಶನ್ ರವರ ಸ್ನೇಹಿತರು ಜೊತೆಗೆ ಅವರ ಹೆಸರಿನಲ್ಲಿ ಇರತಕ್ಕಂತ ಒಂದಷ್ಟು ಡಾಕ್ಯುಮೆಂಟ್ ಗಳು ಒಂದಷ್ಟು ವೈಯಕ್ತಿಕ ವಿಚಾರಗಳನ್ನ ಉಮಾಪತಿ ಅವರು ಶೇರ್ ಮಾಡ್ತಾರೆ ಈ 2 ತಿಂಗಳ ಗ್ಯಾಪ್ ನಲ್ಲಿ ನಡೆದಂತ ಆ ಏನು ಚಾರ್ಟ್ ಏನಿದೆ ವಾಟ್ಸ್ಆಪ್ ಚಾರ್ಟ್ ಅನ್ನ ಬಹಿರಂಗ ಪಡಿಸಿದೆ ಈಗಾಗಲೇ ಪವರ್ ಟಿವಿಯ ಮೂಲಕ ಆ ಒಂದು ಚಾರ್ಟ್ ಅನ್ನು ಕೂಡ ನಾವು ನೋಡಬಹುದು ಜೊತೆಗೆ ಸೋಷಿಯಲ್ ಪಬ್ ಏನಿದೆ ಆ ಒಂದು ಸೋಷಿಯಲ್ ಪಬ್ಗೂ ಕೂಡ ಸೈಟ್ ವಿಸಿಟ್ ಅನ್ನ ಹೆಸರಲ್ಲಿ ಆಕೆ ಅರುಣ್ ಕುಮಾರ್ ಏನಿದ್ದಾಳೆ ಆಕೆ ಆರೋಪಿತೆ ಆಕೆ ವಿಸಿಟ್ ಅನ್ನ ಮಾಡಿರುವಂತಹ ವಿಡಿಯೋ ಕೂಡ ಲಭ್ಯ ಇದೆ ಜೊತೆಗೆ ಆ ದರ್ಶನ್ ರವರ ತೋಟಕ್ಕೆ ತೆರಳಿರುವಂತಹ ವಿಡಿಯೋ ಕೂಡ ಇರ್ತಕ್ಕಂಥದ್ದು ಈ ಪ್ರಕರಣವನ್ನ ಗಮನಿಸೋದಾದ್ರೆ ನೇರವಾಗಿ ಇವತ್ತು ಮೈಸೂರಿನಲ್ಲಿ ಪತ್ರಿಕಾಗೋಷ್ಠಿಯನ್ನ ಮಾಡಿದಂತಹ ದರ್ಶನ್ ರವರು ನೇರವಾಗಿ ಬೊಟ್ಟು ಮಾಡಿ ತೋರಿಸಿದ್ದು ನಿರ್ಮಾಪಕ ಉಮಾಪತಿ ಶ್ರೀನಿವಾಸ ಗೌಡ ಅವರ ಮೇಲೆ ಆದರೆ ಈಗಲೂ ಕೂಡ ನನಗೆ ಉಮಾಪತಿ ಶ್ರೀನಿವಾಸ ಗೌಡ ಮೇಲೆ ಅನುಮಾನ ಇಲ್ಲ 2 ದಿನಗಳ ಕಾಲ ಸಮಯಾವಕಾಶವನ್ನ ಕೊಡ್ತಾನೆ 2 ದಿನಗಳ ಬಳಿಕ ಅವರು ಕ್ಲಾರಿಫೈಯನ್ನ ಮಾಡಬೇಕು ಯಾಕಂದ್ರೆ ಈಕೆ ಏನಿದ್ದಾಳೆ ಅರುಣ ಕುಮಾರಿ ಕೂಡ ಉಮಾಪತಿ ಅವರು ದರ್ಶನ್ ರವರ ಅಡ್ರೆಸ್ ಪ್ರೂಫ್ ಅನ್ನ ಕೊಟ್ಟರು ಅದು ಪೊನ್ನಂಪೇಟೆ ಮೂಲದ್ದು ಕೊಡಗು ಜಿಲ್ಲೆ ಜೊತೆಗೆ ಆಧಾರ್ ಕಾರ್ಡ್ ಅನ್ನು ಕೂಡ ಅವರೇ ವಾಟ್ಸಪ್ ಅಲ್ಲಿ ಅರುಣ್ ಕುಮಾರಿಗೆ ಶೇರ್ ಮಾಡಿರ್ತಕ್ಕಂಥದ್ದನ್ನು ಕೂಡ ವಾಟ್ಸಪ್ನ ಶೇರ್ ಅಲ್ಲಿ ನಾವು ನೋಡಬಹುದು ಈ ಎಲ್ಲಾ ಪ್ರಕರಣಗಳನ್ನ ನೋಡೋದಾದ್ರೆ ನೇರವಾಗಿ ಇಲ್ಲಿ ಉಮಾಪತಿ ಶ್ರೀನಿವಾಸ ಗೌಡ ಅವರೇ ಆರೋಪಿತ ಸ್ಥಾನದಲ್ಲಿ ನಿಲ್ಲಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಇರತಕ್ಕಂಥದ್ದು ನಿನ್ನೆಯಿಂದಲೂ ಕೂಡ ಪವರ್ ಟಿವಿ ನಿರ್ಮಾಪಕರಾಗಿರ್ತಕ್ಕಂತ ಉಮಾಪತಿ ಶ್ರೀನಿವಾಸ ಗೌಡ ಅವರ ಮೇಲೆ ಅನುಮಾನವನ್ನ ವ್ಯಕ್ತಪಡಿಸಿತ್ತು ಈ ಅನುಮಾನವನ್ನ ದೃಢಪಡಿಸೋದಕ್ಕೆ ದರ್ಶನ್ ರವರು ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿದ್ರು ಪತ್ರಿಕಾಗೋಷ್ಠಿಯಲ್ಲಿ ಕೂಡ ನೇರವಾಗಿ ಅರುಣ ಮಹಿಳೆ ಏನಿದ್ದಾಳೆ ಆಕೆ ಎಲ್ಲವನ್ನು ಕೂಡ ಉಮಾಪತಿ ಶ್ರೀನಿವಾಸ ಗೌಡ ಅವರ ಮೇಲೆ ಹೊತ್ತಾಕಿರ್ತಕ್ಕಂಥದ್ದು ಪ್ರಕರಣವನ್ನ ಆದ್ರೆ ಒಂದು ಆಡಿಯೋನಲ್ಲಿ ಆಕೆ ಹೇಳುವ ಪ್ರಕಾರವಾಗಿ ನಾನು ಎಲ್ಲ ಆರೋಪವನ್ನ ಹೊತ್ಕೊಂಡಿದ್ದೇನೆ ಎಲ್ಲವನ್ನು ಕೂಡ ನನ್ನ ಮೇಲೆ ಹೊರಿಸಿ ತಾವು ಆರಾಮಾಗಿ ಮನೆಯಲ್ಲಿದ್ದಾರೆ ಅನ್ನೋ ಒಂದು ಏನು ವಾಯ್ಸ್ ಮೆಸೇಜ್ ಅನ್ನ ಕೂಡ ಹಾಕಿ ಬಿಟ್ಟಿರ್ತಕ್ಕಂಥದ್ದು ಅದು ಕೂಡ ಪವರ್ ಟಿವಿಗೆ ಲಭ್ಯ ಆಗಿದೆ ಈ ಪ್ರಕರಣವನ್ನ ನಾವು ಗಂಭೀರವಾಗಿ ನೋಡೋದಾದ್ರೆ ಎಲ್ಲ ದಾಖಲೆಗಳ ಸಹಿತ ನಿರ್ಮಾಪಕರು ಈ ಪ್ರಕರಣದಲ್ಲಿ ತಗ್ಲಾಕೊಳ್ತಾರ ಅನ್ನೋದು ಯಾಕಂದ್ರೆ ದರ್ಶನ್ ರವರೇ ಸ್ಪಷ್ಟಪಡಿಸಿರುವಂತದ್ದು ನಿರ್ಮಾಪಕ ಉಮಾಪತಿ ಶ್ರೀನಿವಾಸ ಗೌಡ ಅವರ ಮೇಲೆ ಎಲ್ಲ ಆರೋಪಗಳು ಬರ್ತಾ ಇದೆ ಅನ್ನೋದು ಅದನ್ನ ಕ್ಲಾರಿಫೈ ಮಾಡಬೇಕಾಗಿದೆ ನಿರ್ಮಾಪಕ ಆಗಿರ್ತಕ್ಕಂತ ಉಮಾಪತಿ ಅವರು ರೈಟ್ ಸುರೇಶ್ ಥ್ಯಾಂಕ್ ಯು ತಮಿಳಾ ಡೀಟೇಲ್ಸ್ ಗಾಗಿ